ಸ್ಟಾರ್ ಮಂಡ್ಯ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಿಮ್ಮೊಂದಿಗೆ ನಾವು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ನಾವಿದೀವಿ ಮಳವಳ್ಳಿನಲ್ಲಿ, ಮಳವಳ್ಳಿ ಹಾಗೂ ಬನ್ನೂರು ಮುಖ್ಯ ರಸ್ತೆಯಲ್ಲಿರುವಂತಹ ಸಾದಿಕ್ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ ನಲ್ಲಿ ಇದೀವಿ. ಸಾದಿಕ್ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ ನ ಒಂದಷ್ಟು ವಿಶೇಷತೆಗಳನ್ನ ನಿಮ್ಗೆ ಪರಿಚಯ ಮಾಡಿಸ್ತೀವಿ. ಹಾಗಾದ್ರೆ ವೆಲ್ಕಮ್ ಟು ನಿಮ್ಮೊಂದಿಗೆ ನಾವು. ನಿಮ್ಮ ಅಂಗಡಿನಲ್ಲಿ ಏನೇನು ಸಿಗುತ್ತೆ? ವಾಸ್ಕಲ್ಲು, ಡೋರು, ಕಿಟಕಿ ಎಲ್ಲ ಸಿಗುತ್ತೆ. ಡೋರ್ಗಳು ಸಿಗ್ತದೆ, ವಾಸ್ಕಲ್ ಸಿಗ್ತದೆ, ಕಿಟಕಿಗಳು ಸಿಗ್ತವೆ. ಒಟ್ಟಿನಲ್ಲಿ ಎಲ್ಲ ವುಡ್ ಫರ್ನಿಚರ್ಸ್ ಅಥವಾ ಮೆಟಲ್ ಫರ್ನಿಚರ್ಸ್ ಸಿಗುತ್ತೆ? ವುಡ್ ಫರ್ನಿಚರ್ಸ್ ಮಾತ್ರ. ವುಡ್ ಫರ್ನಿಚರ್ಸ್ ಅಂದರೆ ನಿಮ್ಮದ್ರಲ್ಲಿ ಏನು ಹೊಸದು ಸಿಗುತ್ತಾ ಅಥವಾ ಪ್ರತಿಯೊಂದು ಹಳೇದೇನಾ? ಪ್ರತಿಯೊಂದು ಹಳೇದೇನೇ. ಪ್ರತಿಯೊಂದು ಸೆಕೆಂಡ್ ಹ್ಯಾಂಡ್ ವಸ್ತು. ಸೆಕೆಂಡ್ ಹ್ಯಾಂಡ್ ವಸ್ತು ಭಾಳ ಕಡಿಮೆಗೆ ಸಿಗುತ್ತೆ. ಹೊಸದು ಮಾಡಿಸೋದಕ್ಕೂ ಇದಕ್ಕೂ ಏನು ವ್ಯತ್ಯಾಸ? ಭಾಳ ವ್ಯತ್ಯಾಸ ಇರ್ತದೆ. ಏನು ವ್ಯತ್ಯಾಸ ಇರುತ್ತೆ? ವ್ಯತ್ಯಾಸ ಒಂದು 3-4 ಸಾವಿರ ರೂಪಾಯಿ ವ್ಯತ್ಯಾಸ ಇರ್ತದೆ ಒಂದು ಪದಾರ್ಥಕ್ಕೆ. ಒಂದು ದೊಡ್ಡ ಪದಾರ್ಥ ಮಾಡಿಸ್ಬೇಕಂದ್ರೆ ಒಂದು 3-4 ಸಾವಿರ ರೂಪಾಯಿ ಡಿಫ್ರೆನ್ಸ್ ಇರ್ತದೆ. ಓಕೆ, ಒಟ್ಟಿನಲ್ಲಿ ಹೊಸದು ಮಾಡಿದ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಥವಾ ಇದರಲ್ಲೂ ಒಳ್ಳೆ ಕ್ವಾಲಿಟಿ? ಇದರಲ್ಲಿ ಸೆಕೆಂಡ್ಸಲ್ಲಿ ಭಾಳ ಒಳ್ಳೆ ಕ್ವಾಲಿಟಿ ಇರ್ತದೆ. ಹಳೆ ಕಾಲದಲ್ಲಿ ಮಾಡಿಸಿರೋದು, ಅದರಿಂದ ಒಳ್ಳೆ ಒಳ್ಳೆ ಆಂಟಿಕ್ ಪೀಸ್ಗಳ ಥರ ಇರುತ್ತೆ ಅಂತೀರಾ? ಚೆನ್ನಾಗಿರುತ್ತೆ. ಹೌದು, ಆಂಟಿಕ್ ಪೀಸ್ಗಳ ಥರ ಇರುತ್ತೆ ಅನ್ನುವಂಥದ್ದು. ಹೌದು, ಒಟ್ಟಿನಲ್ಲಿ ಹಳೆದನ್ನು ವುಡ್ ಮೆಟೀರಿಯಲ್ಗಳಾಗಿರೋದ್ರಿಂದ ಅದ್ರ ಏನೂ ಆಗಿರೋದಿಲ್ಲ. ಹಳೆಯದನ್ನು ಮಾಡಿಸಿದ್ರು ಅಷ್ಟೇ, ಹೊಸದು ಮಾಡಿಸಿದ್ರು ಅಷ್ಟೇ, ಸೇಮ್ ಒಂದೇ ರೀತಿಯಲ್ಲಿ ಕ್ವಾಲಿಟಿ ಎಲ್ಲ ಯಾವುದೂ ವ್ಯತ್ಯಾಸ ಬರೋದಿಲ್ಲ. ಬಟ್ ಹಳೆದೇನೆ ಒಳ್ಳೆ ಸ್ಟ್ರಾಂಗ್ ಅಲ್ಲಿ ಇರುತ್ತೆ ಅನ್ನೋದಂಥದ್ದು. ಎಲ್ಲ ರೀತಿಯ ಫರ್ನಿಚರ್ಸು ಸಿಗುತ್ತೆ ನಿಮಗೆ? ಎಲ್ಲ ರೀತಿಯ ಫರ್ನಿಚರ್ ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಎಲ್ಲ ರೀತಿಯ ಎಲ್ಲ ಸೋಫಾ ಸೆಟ್, ಡೈನಿಂಗ್ ಟೇಬಲ್ ಎಲ್ಲ ಸಿಗುತ್ತೆ? ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ. ಎಲ್ಲನೂ ಅಥವಾ ನೀವು ಏನಾದ್ರೂ ಅಕಸ್ಮಾತ್ ಹೋಗಿದ್ರೆ ನೀವೇ ರೆಡಿ ಮಾಡ್ಕೊಡ್ತೀವಿ? ನಾವೇ ಆಲ್ಟರ್ ಮಾಡ್ಕೊಡ್ತೀವಿ. ಆಲ್ಟರ್ ಮಾಡ್ಕೊಡ್ತೀರಾ? ಎಲ್ಲ ನೀಟಾಗಿ ರೆಡಿ ಮಾಡ್ಕೊಡ್ತೀರಾ? ನೀಟಾಗಿ ರೆಡಿ ಮಾಡ್ಕೊಡ್ತೀವಿ. ಸಾದಿಕ್ ಫರ್ನಿಚರ್ ಶೋರೂಮ್. ಹೌದು. ಓಕೆ, ಈ ಒಂದು ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ ಬಗ್ಗೆ ಮಾತಾಡ್ತಾ ಇದ್ವಿ, ಹಾಗೆ ನಿಮ್ಮಲ್ಲಿ ಏನೇನು ಸಿಗುತ್ತೆ ಅನ್ನೋದ್ರು ಕೂಡ ನೀವು ಮಾಹಿತಿಯನ್ನು ಕೊಡ್ತಾ ಇದ್ರಿ. ಆ ನಿಟ್ಟಿನಲ್ಲಿ ನಿಮ್ಮ ಒಂದು ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ ಈಗ ಗ್ರಾಹಕರಿಗೆ ಎಷ್ಟು ತಿಂಗಳಾಯ್ತು ನೀವು ಮಾಡಿ? ನಾವು ಮಾಡಿ ಒಂದು 2 ತಿಂಗಳಾಗೈತೆ ಸರ್. 2 ತಿಂಗಳು ಗ್ರಾಹಕರಿಗೆ ಇದು ಒಂದು ಪರಿಚಯವನ್ನು ಮಾಡಿದ್ರೆ? ಹೌದು, ಈಗೆಲ್ಲ ಅಲ್ಲಿ ಮಳವಳ್ಳಿ ಟೌನಲ್ಲಿ ಜನ ಬರ್ತಾ ಇದ್ದಾರೆ, ತಗೊಂಡು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಸುಮಾರಾಗಿ. ಇನ್ನೂ ಜನಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಈಗ ತಾನೇ 2 ತಿಂಗಳಾಗಿದೆ ಸ್ಟಾರ್ಟ್ ಆಗಿ. ಉತ್ತಮ ರೀತಿಯಲ್ಲಿ ಜನಸ್ಪಂದನೆ ನಮಗೆ ಸಿಗ್ತಾ ಇದೆ, ಪರವಾಗಿಲ್ಲ ಅನ್ನುವಂಥದ್ದು. ಹಾಗೆ ಏಕೆ ಅಂತಂದರೆ ಈಗ ಹೊಸ ಮನೆ ಕಟ್ಟುವಂಥವ್ರಾಗಿರಲಿ ಅಥವಾ ರಿನೋವೇಷನ್ ಮಾಡೋರಾಗಿರಲಿ ಅಥವಾ ಏನಾದರೂ ಒಂದು ಕಟ್ಟಿರುವಂಥ ಕಟ್ಟಡನ ಮತ್ತೆ ಮುಂದುವರಿಸುವಂಥವ್ರಾಗಿರಲಿ, ಆ ನಿಟ್ಟಿನಲ್ಲಿ ಮನೆ ಕಟ್ಟುವಂಥವ್ರಿಗೆ ಒಂದು ದೊಡ್ಡ ಮಟ್ಟದ ಹಣ ಇಲ್ಲ ಅಂತಂದಾಗ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ಸ್ ಶೋರೂಮು, ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ಸು ಉಪಯೋಗಕ್ಕೆ ಬರುತ್ತೆ ಅನ್ನುವಂಥದ್ದು ನಿಮ್ಮ ಮಾಹಿತಿ. ಬ್ಯಾಕ್ ವೀಕ್ಷಕರೇ, ನಿಮ್ಮೊಂದಿಗೆ ನಾವು ಕಾರ್ಯಕ್ರಮದಲ್ಲಿ ಒಂದು ಸುಮಧುರ ಗೀತೆಯನ್ನು ನೋಡ್ಕೊಂಬಂದ್ರಿ. ಗೀತೆಯ ನಂತರ ಕಾರ್ಯಕ್ರಮವನ್ನು ಮುಂದುವರಿಸೋಣ. ನಾವಿದ್ದೀವಿ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮದಲ್ಲಿ ಸಾದಿಕ್ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ನಲ್ಲಿ, ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ನ ಶೋರೂಮ್ನ ಮಾಲೀಕರ ಜೊತೆಯಲ್ಲಿ ಇಷ್ಟೊತ್ತು ನಾವು ಮಾತಾಡ್ತಾ ಇದ್ವಿ. ಹಾಗೆ ನಮ್ಮ ಜೊತೆಯಲ್ಲಿ ಇನ್ನೊಬ್ಬರು ವರ್ತಕರು ಇದ್ದಾರೆ, ಹಾಗೆ ಗ್ರಾಹಕರು ಕೂಡ. ನಿಮ್ಮ ಹೆಸರು? ನಾವು ಸತೀಶ್ ಅಂತ ಸರ್. ಆದರೆ ಈಗ ಹೊಸದು ಮಾಡಿಸ್ತೀನಿ ಅಂತಂದವ್ರಿಗೆ 10,000-20,000 ಆಗ್ಬೋದು, ಬಟ್ ಇದು ಒಂದು ಅದರಲ್ಲಿ ಅರ್ಧಕ್ಕೆ ಸಿಗುತ್ತೆ, ಅರ್ಧದಲ್ಲಿ ತಗೊಂಡೋಗಿ ಮಾಡ್ಬೋದು. ಬಟ್ ಮಾಡಿಸಿ ತಗೊಂಡೋಗೋದು ತುಂಬ ಲೇಟ್ ಆಗುತ್ತೆ. ಬಟ್ ಇದು ರೆಡಿ ಇರುತ್ತೆ, ಯಾವ್ದು ಬೇಕಾದ್ರೆ ಚೆನ್ನಾಗಿರೋದು ಕ್ವಾಲಿಟಿ ತಗೊಂಡೋಗಿ ಹಾಕೊಂಡು ಮಾಡ್ಕೋಬೋದು, ತುಂಬ ಬೇಗನೂ ಆಗುತ್ತೆ. ಆಮೇಲೆ ಈ ಮರಗಳನ್ನು ಕೂಡ ಅವರು ಕೆಲವೊಂದ್ಸರಿ ಅಲ್ಲಿ ಅವಲಂಬಿಸ್ತಾರೆ, ಯಾವ್ಯಾವ ಮರಗಳನ್ನ ಹಾಕಬೇಕು ಅನ್ನುವಂಥದ್ದೆಲ್ಲ ಗ್ರಾಹಕರಿಗೆ ಇರ್ತದೆ. ಆ ನಿಟ್ಟಿನಲ್ಲಿ ಅವರಿಗೆ ಈ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮು ಏನು ಅವ್ರಿಗೆಲ್ಲ ಗೊತ್ತಾಗಲ್ಲ ಯಾವ ಮರ ಹಾಕ್ತಾ ಇದೀವಿ ಏನು ಅಂತ. ಅದರಲ್ಲಿ ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಎಲ್ಲರಿಗೂ ಪ್ರತಿಯೊಬ್ಬರು ಗೊತ್ತೇ ಇರುತ್ತೆ ಯಾವ ಮರದ್ದೇನು ಅಂತ. ಬಟ್ ಇಲ್ಲಿ ನೋಡಿದ್ರೆ ಐಟಮ್ಗಳನ್ನ ಗೊತ್ತಾಗುತ್ತೆ. ಇಲ್ಲಿ ಟೀ ಕುಡ್ಡು, ತ್ಯಾಗ, ಮತ್ತೆ ಉಳ್ಚಿ, ಗೊಬ್ಲಿ, ಬೋರ್ಲಿ ಮರ ಅಂತ ಬರುತ್ತೆ, ಎಲ್ಲ ಥರದ ಮರದ್ದು ಇಲ್ಲಿ ಸಿಗುತ್ತೆ ಐಟಮ್ಗಳು. ಮನೆ ಕಟ್ತಿದ್ದೀವಿ. ಕಿಟಕಿ ಒಂದೇ ಒಂದು ತಗೊಂಡು ಹೋಗ್ತಾ ಇದೀರಲ್ಲ? ಇಲ್ಲ, ಡೋರು, ಕಿಟಕಿಗಳು, ಇನ್ನೂ ಹಲವಾರು ಐಟಮ್ಗಳು ತಗೊಂಡಿದ್ದೀವಿ. ನಿಮಗೆ ಇಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮ್ನಲ್ಲೇ ತಗೋಬೇಕು ಅಂತ ನಿಮಗೆ ಕನಸು? ಅಲ್ಲಿ ಹೊರಗಡೆ ಕೇಳಿದಾಗ ಮಾಮೂಲಿ ಮಾಡಿಸ್ಬೇಕು ಅಂದ್ರೂ ಮಿನಿಮಮ್ 8,000 ರೂಪಾಯಿ ಬೀಳುತ್ತೆ. ಒಂದು ಕಿಟಕಿ ಮಾಡಿಸ್ಬೇಕು ಅಂದ್ರೂ 8,000 ರೂಪಾಯಿ ಬೀಳುತ್ತೆ. ಈಗ ಇಲ್ಲಿ ತಗೋಗ್ತಾ ಇರೋದ್ರಿಂದ 3,500-4,000 ಬೀಳ್ತದೆ ನಮಗೆ. ಫುಲ್ ಕಮ್ಮಿ ಅರ್ಧಕ್ಕೆ ಅರ್ಧದಲ್ಲಿ ಚೀಪಾಗಿ ಸಿಗ್ತದೆ ನಮಗೆ. ಒಟ್ಟಿನಲ್ಲಿ ಒಂದು 3,500 ರೂಪಾಯಿಗೆಲ್ಲ ನಿಮ್ಗೆ ಇದು ಸಿಕ್ಬಿಡುತ್ತೆ. ಆ ನಿಟ್ಟಿನಲ್ಲಿ ಆ ಅರ್ಧಕ್ಕೆ ಅರ್ಧನೂ ಇಲ್ಲ ಆ ರೇಟ್ಗಳು. ಆ ನಿಟ್ಟಿನಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ನಲ್ಲಿ ತಗೊಂಡು ಹೋಗುವಂಥದ್ದು. ಹೌದೌದು, ಪ್ರತಿಯೊಂದು ಬಾಗ್ಲು ವಾಸ್ಕಲ್ಗಳು, ಬಾಗ್ಲು ವಾಸ್ಕಲ್ಲು, ಮತ್ತೆ ಇನ್ನು ಹಲವಾರು ಐಟಮ್ಗಳು ತಗೊಂಡಿದ್ದೀವಿ. ತಗೊಂಡಿದ್ದೀರಿ, ಓಕೆ ಓಕೆ. ಒಟ್ಟಿನಲ್ಲಿ ನಿಮಗೆಲ್ಲ ಆಫ್ ರೇಟಲ್ಲಿ ಚೀಪಾಗಿ ಸಿಗ್ತದೆ ಮಾತ್ರ ನಿಮಗೆ ಅನ್ನುವಂಥದ್ದು. ಓಕೆ, ಒಟ್ಟಿನಲ್ಲಿ ಅದ್ಭುತವಾಗಿ ನಿಮ್ಮ ಮನೆ ನಿರ್ಮಾಣ ಆಗಲಿ ಈ ಒಂದು ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ನಲ್ಲಿ ತಗೊಂಡಿದ್ದೀರಿ. ಚೆನ್ನಾಗಿದೆ ಐಟಮ್ಗಳೆಲ್ಲ. ನಮ್ಮ ಸುಮಾರು ಜನ ಸ್ನೇಹಿತರೆಲ್ಲ ಹೇಳಿದ್ರು ಇಲ್ಲಿ ಚೆನ್ನಾಗಿದೆ, ಬನ್ನಿ ಇಲ್ಲಿ ತಗೊಳ್ಳಿ ಅಂತ. ಅದಕ್ಕೆ ನಾವು ಬಂದು ಆಮೇಲೆ ನೋಡಿದ್ವಲ್ಲ,
ಚೆನ್ನಾಗಿದೆ ಸರ್ ಐಟಮ್ಗಳೆಲ್ಲ, ನಾವಿನ್ನ ಅವ್ರು ಮೃದು ಮಾಡಿಸ್ತಾ ಇದಾರೆ ಈಗ, ನೆಕ್ಸ್ಟ್ ನಾವು ಮಾಡ್ತೀವಿ ಈಗ. ಈಗ ಅದಕ್ಕೆ ತಗೊಂಡೋಗಿದ್ದು ಐಟಮ್ ಎಲ್ಲ ತಗೊಂಡು ಸ್ವಲ್ಪ ಸಾಲ್ಟೇಜ್ ಆಗಿತ್ತು ಇದೊಂದು ತಗೊಂಡೋಯ್ತಾ ಇದಕ್ಕೆ. ಶಕ್ರೆ, ಇಷ್ಟೊತ್ತು ನೀವು ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್, ಸಾದಿಕ್ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ ಬಗ್ಗೆ ಇಷ್ಟೊತ್ತು ಮಾಹಿತಿಯನ್ನು ತಗೊಂಡ್ರಿ, ಹಾಗೆ ನಿಮಗೆ ಇದರ ಒಂದು ವಿಶೇಷತೆ ಏನಪ್ಪಾ ಅಂತಂದರೆ, ಕೊನೆಯದಾಗಿ ಹೇಳೋದಾದರೆ ಈ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮ್ ಮಳವಳ್ಳಿ ಹಾಗೂ ಬನ್ನೂರು ರಸ್ತೆಯಲ್ಲಿರುವಂಥದ್ದು, ಮಳವಳ್ಳಿ ಟೌನ್ನಲ್ಲಿ ಸಂಬಂಧಪಟ್ಟಂತೆ ಮಳವಳ್ಳಿ ಹಾಗೂ ಬನ್ನೂರು ರಸ್ತೆಯಲ್ಲಿರುವಂಥ ಈ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮ್ನ ನೀವು ಕೂಡ ಸದುಪಯೋಗ ಪಡ್ಕೋಬೇಕು ಇಲ್ಲಿ ಬಂದು. ಯಾಕೆಂತಂದರೆ ಹೊಸದಾಗಿ ಮನೆ ಕಟ್ಟುವಂಥವ್ರು, ಹಾಗೆ ಮನೆ ನಿರ್ಮಾಣ ಮರು ನಿರ್ಮಾಣ ಮಾಡುವಂಥವ್ರು, ಹಾಗೆ ನಿರ್ಮಾಣ ಮಾಡಿರುವಂಥ ಮನೇನ ಅಭಿವೃದ್ಧಿ ಮಾಡುವಂಥವ್ರು ಎಲ್ರಿಗೂ ಕೂಡ ಈ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮ್ನ ಇದರ ಉಪಯೋಗ ಪಡ್ಕೊಳ್ಳಿ. ಯಾಕೆಂತಂದರೆ ಸಾಕಷ್ಟು ಹೊಸ ವಸ್ತುಗಳು ಮತ್ತು ನವನವೀನ ವಸ್ತುಗಳು, ಫರ್ನಿಚರ್ಸ್ಗಳು ಮತ್ತು ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ಸ್ಗಳು ಇಲ್ಲಿ ದೊರೆಯುತ್ತೆ ಅನ್ನುವಂಥದ್ದು ಮಾಹಿತಿ. ಆ ನಿಟ್ಟಿನಲ್ಲಿ ನಿಮಗೂ ಕೂಡ ಈ ಒಂದು ಸದುಪಯೋಗ ಪಡಬರುತ್ತೆ, ಒಂದು ಉಪಯೋಗ ಬರುತ್ತೆ. ನೀವು ಎಷ್ಟೋ ಒಂದು ಹಣ ವೆಚ್ಚಗಳನ್ನ ಮಾಡಿ ಹೊಸದನ್ನು ಮಾಡಿಸ್ಬೇಕು ಅಂತಂದರೆ ಸಾಕಷ್ಟು ವೆಚ್ಚ ತಗಲುತ್ತೆ, ಅದಕ್ಕೆ ಸಾಕಷ್ಟು ಖರ್ಚುಗಳು ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮು ನಿಮಗೆ ಸಾಕಷ್ಟು ಉಪಯೋಗಕ್ಕೆ ಬರುತ್ತೆ, ಒಂದು ನಿಮ್ಮ ಹಣೆಯ ಉಳಿತಾಯ ಆಗುತ್ತೆ ಮತ್ತು ನಿಮ್ಮ ಮನೆ ನಿರ್ಮಾಣ ಮಾಡುವಲ್ಲಿ ಒಂದು ಸಂಪೂರ್ಣವಾಗಿ ಒಂದು ಸಹಕಾರ ಸಿಗುತ್ತೆ ಅನ್ನುವಂಥ ಮಾಹಿತಿಯನ್ನು ನೀಡ್ತಾ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್, ಸಾದಿಕ್ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಶೋರೂಮ್ನ ಉಪಯೋಗವನ್ನು ಪಡ್ಕೊಳ್ಳಿ.